ಕೊಟ್ಟಿರುವನು. ಆದರೆ ಸಂತಾನ ಭಾಗ್ಯ ಮಾತ್ರ ಕರುಣಿಸಲಿಲ್ಲ ದೇವಿ, ಕರುಣಿಸಲಿಲ್ಲ. ಮಕ್ಕಳ ಸಲುವಾಗಿ ಹರಕೆ ಹೊತ್ತು 12 ವರ್ಷ ಸಿಗಣಾಪುರ ಮಹಾದೇವರಿಗೆ ಭಕ್ತಿ ಪೂರ್ವಕವಾಗಿ ಪೂಜೆಯನ್ನು ಮಾಡುವುದು. ಇನ್ನೂ 3 ತಿಂಗಳು ಏನು ಮಾಡುವುದು ಕನದೇವಿ? ಮಳೆಯಲ್ಲಿಲ್ಲದೆ ಬರಬಿದ್ದು ದನ ಕರುಗಳ ತಾಪವನ್ನು ನೋಡಿ ಸಹಿಸಲಾರದೆ ನಾತೆ ಪೂಜೆ ಊರವನ್ನು ಬಿಟ್ಟು ಗೊಳಗೆ ಗೋವಿಂದಪುರಕ್ಕೆ ಬಂದೆವು. ಆ ದೇವರ ಪೂಜೆ ಅಲ್ಲಿಗೆ ನಿಂತು ಹೋಯಿತು. ಇನ್ನು 3 ತಿಂಗಳ ಸೇವೆಗೆ ಮೆಚ್ಚಿಯ ಶಿವನು ನಮಗೆ ಸಂತಾನ ಭಾಗ್ಯವನ್ನು ಕರುಣಿಸುತ್ತಿದ್ದ. ಈಗಂತೂ ನಾವು ಚಿಂತಿಸುವುದು ಬೇಡ ದೇವಿ, ಬೇಡ. ಮಕ್ಕಳಂತೂ ನಮ್ಮ ಭೋಗದಲ್ಲೇ ಇಲ್ಲ. ಸಾಕಷ್ಟು ಸಿರಿಯ ಸಂಪತ್ತು ಇದೆ. ಏನು ಮಾಡುವುದು ದೇವಿ, ಏನು ಮಾಡುವುದು? ಪತಿದೇವ, ಎಷ್ಟಿದ್ದಾರೆ ಏನು ಪತಿದೇವ? ಮಕ್ಕಳಿಲ್ಲದ ಈ ಮನೆ ಹಾಳು ದೇಗುಲವಿದ್ದಂತೆ. ಹೂವಿಲ್ಲದ ತೋಟವಿದ್ದಂತೆ, ಉಪ್ಪಿಲ್ಲದ ಊಟವಿದ್ದಂತೆ. ಆ ಮಹಾದೇವನ ಪೂಜೆ ಮಾಡುವುದು ಇನ್ನು 3 ತಿಂಗಳು ಉಳಿದವು ಪತಿದೇವ, ಇನ್ನು 3 ತಿಂಗಳು. ಇಷ್ಟು ದಿನ ಮಾಡಿಕೊಂಡು ಬಂದ ಸೇವೆ ಇಂದು ನೀರಿನಲ್ಲಿ ಹೋಮ ಮಾಡಿದಂತಾಯ್ತು ಪತಿದೇವ. ನೀವು ಹೇಳಿದಂತೆ ನಮ್ಮ ಭೋಗದಲ್ಲಿ ಮಕ್ಕಳ ಫಲಗಳೇ ಇಲ್ಲ. ಏನು ಮಾಡುವುದು ಪತಿದೇವ, ಏನು ಮಾಡುವುದು? ಕಣ್ಣೀರು ಗೋಡು ಪತಿದೇವ, ಕಣ್ಣೀರು ಕಣದೇವಿ, ಇಂದು ಚೌತಿ ಅಮಾವಾಸ್ಯೆ. ಸೂರ್ಯದೇವನಿಗೆ ಗ್ರಹಣ ಹಿಡಿದು ಮೋಕ್ಷ
ಆಗಿದೆ. ನೀನು ಭೀಮಾ ನದಿಗೆ ಹೋಗಿ ನೀರವನ್ನು ತೆಗೆದುಕೊಂಡು ಬಾ ಹೋಗು ಕನದೇವಿ, ತೆಗೆದುಕೊಂಡು ಬಾ ಹೋಗು. ಆಗಲಿ ಸ್ವಾಮಿ. ಮಾಡಿಕೊಳ್ಳಲಿ ನನ್ನ ಮನದ ಆಸೆಯನ್ನು. ಮಕ್ಕಳು ಮಕ್ಕಳು ಎಂದು ಹಲಿಬಿ ಬಾಯಿ ಬಿಟ್ಟು ಕೊರಗಿ ಕೊರಗಿ ಕಂಗಾಲಾಗಿದ್ದೇನೆ. ಎಲ್ಲಿವರೆಗೆ ಈ ಜೀವನ ಹೋಗುತ್ತೋ ಹೋಗಲಿ. ಕಡೆ ಒಂದು ದಿನ ಮಹಾದೇವರ ಪಾದದಡಿಯಲ್ಲಿ ಮಣ್ಣುಗೂಡುವುದು ಇದ್ದೇ ಇದೆಯಲ್ಲ. ನಾವೇ ನಾವು ಆಸರಿಲ್ಲದ ಬಳ್ಳಿಯಂತೆ ಆಗಿದ್ದೇವೆ. ಈ ಹೇಸಿ ಜೀವನ ಬೇಸರವಿಲ್ಲದ ಕಾಲವನ್ನು ಕುತ್ತಿದೆ. ಈಗ ಕನದೇವಿ ಬರುವ ಹೇಳಾಯ್ತು. ಏನೈತಿ ತಂಗಿ? ಅಲ್ಲಿ ಯಾರು ಬರತ್ತಾರ ನೋಡಕ್ಕ? ಯಾರು ಬಂದು ಹೊಂಟಾರ ತಂಗಿ? ಅದೇನತ್ತಾರಲಕ್ಕ, ಒಟ್ಟಿದು ಮುಂಜಾಳೆದ್ದು ಒಟ್ಟಿದು ಕುಳ್ಬಾನ ನೋಡ್ಬಾರ್ದಂತ. ಹೌದು ತಂಗಿ. ಕಚ್ಚಾಡಕ್ ಹಾಗೆ ಮೂಗು ನೋಡ್ಬಾರ್ದಂತ. ಹೌದಲ್ಲ ತಂಗಿ. ಇಂತ ಹುಟ್ಟು ಬಂಜೆಯರ ಮುಖ ಮೊದಲೇ ನೋಡ್ಬಾರ್ದಂತಕ್ಕ. ಹೌದು ತಂಗಿ. ಆಕಿನ ಸೆರಗಿಗೆ ಬಡ್ದಿತ್ತು ಹೋಳಾಯ್ದ ಹೋಗೋನು ನಡೆಯ ತಂಗಿ. ಬಾಕ ದೂರ ಇದು ಹೋಳೈದು ಹೋಗೋನು ಬಾಕ. ಆಗಲ್ಲ ತಂಗಿ, ಹೋಗಿ ಬರೋ ಬಾಕ. ಯಾಕೆ ಕನದೇವಿ, ಏನಾಯ್ತು? ಆಗುವುದೇನು ಪತಿದೇವ? ದಾರಿ ದಾರಿಗೂ ಜನ ಆಡುವ ಪಾರ್ಥ ನನಗೆ ಸಹಿಸದಾಗಿದೆ ಪತಿದೇವ. ಸೂರ್ಯೋದಯಕ್ಕಿಂತ ಮೊದಲು ಒಟ್ಟಿದ ಕುಳುಬಾನ ನೋಡಬಾರದಂತೆ, ಕಚ್ಚಾಡಕ್ಕಾಗೆ ಮುಖ ನೋಡಬಾರದಂತೆ, ನಮ್ಮಂತ ಹುಟ್ಟು ಬಂಜಿಯರ ಮುಖ ನೋಡಬಾರದೆಂದು ಅಪಹಾಸ್ಯ ಮಾಡಿದರು ಪತಿದೇವ, ಅಪಹಾಸ್ಯ ಮಾಡಿದರು. ಈ ಶಬ್ದ ನನ್ನ ಕಿವಿಗೆ ತಾಕಿದೊಡನೆ ಬಂಜಿಯಾಗಿ ಬಾಳುವುದಕ್ಕಿಂತ ವಿಷ ಕುಡಿದು ಪ್ರಾಣ ತ್ಯಾಗ ಮಾಡುವುದು ನನಗೆ ಒಳ್ಳೆಯದನಿಸುತ್ತದೆ ಪತಿದೇವ, ಒಳ್ಳೆಯದನಿಸುತ್ತದೆ.
ದೇವ